ಆನಂದ ತುತ್ತಿಲ ತುಂದಿಲ ಅಂತ ಕರ್ಣನಾದೆ. ನನ್ನ ಯೌವನ ಜಾರಿ ಹೋಗಲಿಲ್ಲ, ನನ್ನ ಯೌವನ ನಷ್ಟ ಆಗಲಿ, ನನ್ನ ಯೌವನ ನಿನ್ನ ರೂಪದಲ್ಲಿ ಬೆಳೆದು ನಿಂತಿದೆ. ಭೂರಿ ವ್ಯಸನ ಒಂದು ಸಮಯಕ್ಕೆ ನೀಗಿ ಹೋಯಿತು. ಮಗನೇ, ಸಾಕೇತದಲ್ಲಿ ನಿನಗೆ ದೊಡ್ಡ ಸಂಪತ್ತನ್ನು ಕರೆಸಿಟ್ಟದಿಲ್ಲ, ನಾನು ಪಿತ್ರಾರ್ಜಿತವಾಗಿ ಬಂದದ್ದನ್ನೇ ನಿನಗೆ ಬಿಟ್ಟು ಕೊಟ್ಟದ್ದಷ್ಟೇ. ನೀನು ಪೀಠವೇರುವ ಕಾಲಕ್ಕೆ ಬರಗಾಲ ಬಂದಿತ್ತಂತೆ, ಬರಗಾಲ ದೂರೀಕರಿಸುವುದಕ್ಕಾಗಿ ಪೀಠ ಏರಿದವರಂತೆ ನೀನು, ಕಷ್ಟವನ್ನು ಕಂಡವರಪ್ಪಯ್ಯ ನೀನು. ಮಗು, ಮಗನಿಗಾಗಿ ಯಾವ ಸಂಪತ್ತನ್ನು ಮಾಡದೇ ಇದ್ರು, ಮಗನೇ ಒಂದು ಸಂಪತ್ತಾಗುವಷ್ಟು ಬೆಳೆದಿದ್ದಾನಲ್ಲ, ಅದು ನನಗೆ ನೆಮ್ಮದಿ. ಮಗು, ನಿನ್ನ ಪರಿಶ್ರಮದ ಮೂಲಕ ನಿನ್ನ ಯೌವನವನ್ನು ಕಾಡಿನಲ್ಲಿ ಕಳೆದು ನನ್ನ ಉದ್ಧಾರಕ್ಕೆ ನೀನು ಶ್ರಮಿಸುವುದು ಮಗನಾಗಿ ನಿನ್ನ ಧರ್ಮ ಇರಬಹುದು ಮಗು, ಆದರೆ ನಿನ್ನ ಯೌವನವನ್ನು ನನಗೆ ಬೇಕಾಗಿ ನಷ್ಟ ಮಾಡುವುದು ನನ್ನ ಮನಸ್ಸು ಒಪ್ಪುವುದಿಲ್ಲ. ದಾರಿ ಕಾಣ್ತಾ ಇಲ್ವಲ್ಲ, ಕೇವಲ ಚಂಡಾಲತ್ವವನ್ನು ನಿವಾರಣೆ ಮಾಡಿ ಇಲ್ಲಿ ಅರಸನಾಗಿ ಕುಳಿತುಕೊಳ್ಳುವುದಕ್ಕೆ ನನ್ನ ಉದ್ದೇಶ ಅಲ್ಲ. ನನ್ನ ಉದ್ದೇಶ ಅಸಾಧ್ಯವಾದದ್ದನ್ನು ಸಾಧಿಸುವುದು. ಶರೀರಕ್ಕೆ ಚಾಂಡಾಲತ್ವ ಬಂದಿರಬಹುದು ಮಗು, ಮನಸ್ಸಿನೊಳಗಿರುವ ಕನಸಿಗೆ ಚಾಂಡಾಲತ್ವ ಬರಲಿಲ್ಲ, ಅದು ಇನ್ನೂ ಹೊಳೆಯುತ್ತಾ ಎಲ್ಲಿ ಸಿಗುತ್ತದೆ ಸರಿಯಾದ ದಾರಿ ಎನ್ನುವುದಾಗಿ ಕಾಯುತ್ತಾ. ಮಗನೇ, ನಾನು ತಿಳಿದಿದ್ದೇನೆ ಅಸಂಭವವಾದದ್ದನ್ನಾದರೂ ಸಂಭವಿಸುವ ಹಾಗೆ ಮಾಡು. ಅತಿ ದೊಡ್ಡ ಛಲಗಾರ ರಾಜರ್ಷಿಯಾಗಿ ಮೆರೆಯುತ್ತಾ ಇದ್ದಾರಂತೆ ಕೌಶಿಕರು. ಅವರಲ್ಲಿ ಹೇಳಿದೆ ಎಂದಾದರೆ ವಸಿಷ್ಠರೊಂದಿಗೆ ಮಂತ್ರಾಹ್ವಾನ ಮಾಡಿಕೊಂಡ ಅವರಿಂದ ನನ್ನ ಇಚ್ಛೆ ಪೂರ್ತಿಯಾದರೂ ಅದೇ ಒಂದು ವೇಳೆ ಆಗದೇ ಮತ್ತೆ ಇಲ್ಲಿಗೆ ಬರುವುದಿಲ್ಲ, ಮತ್ತೆ ನನ್ನ ಜೀವನವನ್ನು ಕಾಡಿನಲ್ಲಿ ತಪಸ್ಸಿನಲ್ಲಿ ಕಳೆಯುತ್ತೇನೆ. ಮಗು, ಹೋಗುವ ಮೊದಲು ನನ್ನ ಕರ್ತವ್ಯದ ಋಣವನ್ನು ಮುಗಿಸಿ ಹೋಗಬೇಕು. ಇಲ್ಲಿಯ ರಾಜ್ಯಾಧಿಕಾರವನ್ನು ನೀಡಿ ಕೊಟ್ಟಿದ್ದೇನೆ. ಮಗನೇ, ಅಪ್ಪ ದುರ್ದೈವ ನೋಡು. ಏನಪ್ಪ ಸತ್ಯವ್ರತ ಅಂತ ಹೆಸರಿಟ್ಟು ಒಂದು ದಿವಸವೂ ಆ ವಿಭಾಗದಲ್ಲಿ ನನಗೆ ಬದುಕಲಿಕ್ಕೆ ಆಗಬೇಕು. ಹೆಸರು ನನಗೆ ಸತ್ಯವ್ರತನಾದರೂ ಆ ಹೆಸರಿನ ಆಶಯವನ್ನು ನೀನು ಸ್ವೀಕರಿಸು. ನಿನಗೆ ತಂದೆ ಯಾರು, ಗುರು ಯಾರು, ದೇವರು ಯಾರು ಅಂತ ಹುಡುಕಬೇಡ. ಸತ್ಯವೇ ನಿನಗೆ ತಂದೆ, ಸತ್ಯವೇ ನಿನಗೆ ಗುರು, ಸತ್ಯವೇ ನಿನಗೆ ದೇವರು. ನನ್ನ ಸತ್ಯವ್ರತ ಎನ್ನುವ ಹೆಸರು ತಾಯಿಯಾಗಿ ಉಳಿಯದೇ ಇದ್ರು ನಿನ್ನ ಹೆಸರಿನ ಹಿಂದೆ ಒಂದು ಸತ್ಯ ಉಳಿಯಿ ಎಂಬುದೇ ದೇವರ ಮೂಲಕ ಪ್ರಾರ್ಥಿಸಿ ನಿಮಗೊಂದು ಹಾರೈ ಕೊಟ್ಟಾಗ.